ನಮಸ್ತೆ, ನಾನು ಡಾಕ್ಟರ್ ರೂಪಶ್ರೀ. ಈ ಡಾಕ್ಟರ್ಸ್ ಡೇ ದಿನ ಎಲ್ಲ ಡಾಕ್ಟರ್ಸ್ಗೂ ವಿಶಸ್ ಹೇಳ್ತಾ ಒಂದೆರಡು ಮಾತುಗಳನ್ನ ಹಂಚ್ಕೋತಾ ಇದ್ದೀನಿ. ಪ್ರಪಂಚದಲ್ಲಿರೋ ಪ್ರತಿಯೊಂದು ವೃತ್ತಿಗೂ ಅದರದೇ ಆದ ವ್ಯಾಲ್ಯೂ ಇದೆ. ಆದರೆ ಡಾಕ್ಟರ್ಸ್ ಅನ್ನೋದು ವೃತ್ತಿ ಅನ್ನೋದಕ್ಕಿಂತ ಒಂದು ಶಕ್ತಿ ಅಂತ ಹೇಳ್ಬೋದು. ಪ್ರತಿಯೊಂದು ವರ್ಗದ ಕೆಲಸಗಾರರು, ಗೌರ್ಮೆಂಟ್ ಎಂಪ್ಲಾಯೀಸ್, ಬಿಸ್ನೆಸ್ಮನ್, ಯಾರೇ ಒಂದು ವಾರ ಒಂದು ತಿಂಗಳು ಅವ್ರ ಸೇವೆ ಮಾಡಿಲ್ಲ ಅಂದರೂ ಹೇಗೋ ಮ್ಯಾನೇಜ್ ಆಗುತ್ತೆ. ಆದರೆ ಅದೇ ಡಾಕ್ಟರ್ಸ್ ಅನ್ನೋ ಶಕ್ತಿ ಒಂದು ದಿನ ಕೆಲಸ ಮಾಡಿಲ್ಲ ಅಂದರೂ ಅದರಿಂದ ಆಗೋ ಅನಾಹುತ ಇಮ್ಯಾಜಿನ್ ಮಾಡೋಕ್ಕೂ ಆಗಲ್ಲ. ಎಸ್ಪೆಷಲಿ ಕೋವಿಡ್ ಅಂತ ಪ್ಯಾಂಡಮಿಕ್ ಸಿಚುಯೇಷನಲ್ಲಿ ಡಾಕ್ಟರ್ಸ್ ಅವ್ರ ಕಮಿಟ್ಮೆಂಟ್ಸ್, ರೆಸ್ಪಾನ್ಸಿಬಿಲಿಟೀಸ್ನೆಲ್ಲ ಬಿಟ್ಟು ಅವ್ರ ಜೀವನೇ ರಿಸ್ಕ್ನಲ್ಲಿಟ್ಟು ಸೇವೆ ಮಾಡಿರೋದಕ್ಕೆ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇರೋವಂಥ ಪೇಷಂಟ್ಸ್ ಕೂಡ ಗುಣಮುಖರಾಗಿದ್ದಾರೆ. ಅದೇ ಸೇವೆ ಸಲ್ಲಿಸುವಂಥ ಸಮಯದಲ್ಲಿ ಇವರೂ ಕೂಡ ಸೋಂಕಿಗೊಳಗಾಗಿ ಕೆಲವರು ಬಲಿಯಾಗಿದ್ದಾರೆ. ಅಂಥವರಿಗೋಸ್ಕರ ನಾವು ಕರ್ನಾಟಕದ ಎಲ್ಲ ಡಾಕ್ಟರ್ಸ್ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀವಿ. ಹಾಗೆ ಈ ಸಂದರ್ಭದಲ್ಲಿ ಹಲವಾರು ಗಣ್ಯರಿಂದ ಬಂದಿರುವಂಥ ಅವರ ಅಭಿಪ್ರಾಯ, ಅಭಿಮಾನ ಹಾಗೂ ಪ್ರೋತ್ಸಾಹದ ಮಾತುಗಳನ್ನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀವಿ. ಮಕ್ಕಳಲ್ಲಿ, ಸಾಮಾನ್ಯವಾಗಿ ವಿದ್ಯಾರ್ಥಿಗಳಲ್ಲಿ ಒಂದೇ ಆಸೆ, ನಾವೆಲ್ಲರೂ ವೈದ್ಯರಾಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತ. ಅನೇಕ ಮಕ್ಕಳಲ್ಲಿ ಯಾಕೆ ಇಂತಹ ಕುತೂಹಲ ಎಂದರೆ, ಅವರ ಮನಸ್ಸಿನಲ್ಲಿ ವೈದ್ಯರು ಬಹಳಷ್ಟು ಸಂಪಾದನೆ ಮಾಡ್ತಾರೆ ಮತ್ತು ಆರಾಮಯುತವಾದ ಜೀವನಕ್ಕೆ ಒಳ್ಳೆಯ ವೃತ್ತಿ ಅಂತ. ಆದರೆ ಇನ್ನೊಂದು ಬಹಳ ಮಹತ್ವದ ವಿಷಯನೂ ಅವರು ಮರೆತಿರ್ತಾರೆ. ಅವರೆಷ್ಟು ತ್ಯಾಗವನ್ನು ಮಾಡಬೇಕಾಗ್ತದೆ, ದುಡಿಮೆ ಎಷ್ಟು ಮಾಡಬೇಕಾಗುತ್ತೆ, ಕಷ್ಟಪಟ್ಟು ರಾತ್ರಿ ಹಗಲು ಹೇಗೆ ಇರಬೇಕಾಗುತ್ತೆ ಅನ್ನೋದನ್ನು ಅವರು ಗಮನಿಸೋದಿಲ್ಲ, ಅವರ ಗಮನಕ್ಕೆ ಯಾರೂ ತರೋದಿಲ್ಲ. ಇವತ್ತು ಕೊರೋನಾ ಪೀಡಿತ ಸಮಯದಲ್ಲಿ ಈ ವೈದ್ಯರು ಮಾಡಿದಂಥ ತ್ಯಾಗ, ಅವರು ಮಾಡಿದಂಥ ಸಾಧನೆ, ಅವರು ಮಾಡಿದಂಥ ಸೇವೆ ಅಪೂರ್ವವಾದದ್ದು. ಮುಂಜಾನೆಯಿಂದ ರಾತ್ರಿವರೆಗೆ ದಿನ ತಮ್ಮ ಮನೆಯನ್ನು, ತಮ್ಮ ಮನಸ್ಸನ್ನು, ತಮ್ಮ ಕುಟುಂಬವನ್ನು ರಕ್ಷಿಸಿಕೊಂಡು ಅದರ ಜೊತೆಗೆ ರೋಗಿಗಳನ್ನು ರಕ್ಷಿಸಿಕೊಳ್ಳುವಂಥ ದೊಡ್ಡ ಕೆಲಸ ಅವರು ಮಾಡಿದ್ದಾರೆ. ಇದಕ್ಕಾಗಿ ನಾನು ತುಂಬ ಸಂತೋಷದಿಂದ, ವೈದ್ಯ ವೃತ್ತಿ ಅನ್ನುವಂಥದ್ದು ಸಂಪತ್ತಿಗಾಗಿ, ಸಂಪಾದನೆಗಾಗಿ ಅಲ್ಲ, ಸೇವೆಗಾಗಿ, ತ್ಯಾಗಕ್ಕಾಗಿ ಮತ್ತು ಬಲಿದಾನಕ್ಕಾಗಿ. ಬಲಿದಾನ ಅಂತ ಅಂದರೆ ಸಾಯೋದು ಅಂತೇಳಿ ಅಲ್ಲ, ತಮ್ಮ ಸಂತೋಷವನ್ನು ತ್ಯಾಗ ಮಾಡಿ ನಾವು ಸಂತೃಪ್ತಿಯನ್ನು ಪಡೆಯೋದಕ್ಕಾಗೋ ಅನ್ನೋ ಮಾತಿನ ಮೂಲಕ ಈ ಡಾಕ್ಟರ್ಗಳ ದಿವಸ ಜುಲೈ 1ರಂದು ಎಲ್ಲ ವೈದ್ಯರಿಗೂ ಶುಭ ಹಾರೈಸ್ತೇನೆ. ಈ ವರ್ಷ ಅಂತೂ ನಿಮಗೆ ಅತ್ಯಂತ ಕಷ್ಟದ ವರ್ಷ, ಆದರೆ ಇದನ್ನೇ ನೀವು ಅತ್ಯಂತ ಸೇವೆಯ ಉತ್ತುಂಗದಲ್ಲಿ ತೃಪ್ತಿ ಪಡುವಂಥ ವರ್ಷ ಎಂದು ಆಚರಿಸಿ ಅಂಥೇಳಿ ನಿಮಗೆ ಶ್ರೀ ಮಂಜುನಾಥ ಸ್ವಾಮಿ ಆಶೀರ್ವಾದದ ಅನುಗ್ರಹವನ್ನು ಕೋರ್ತೇನೆ. ಕೋವಿಡ್ ಕಷ್ಟಕಾಲದಲ್ಲಿ ಅವರವರ ಮನೆ ಮತ್ತು ಕುಟುಂಬನ ಬಿಟ್ಟು ನಿರಂತರವಾಗಿ ನಮ್ಮ ಸೇಫ್ಟಿಗೋಸ್ಕರ ಹೋರಾಡ್ತಿರೋ ನಮ್ಮ ಡಾಕ್ಟರ್ಸ್ ಹಾಗೂ ಪ್ಯಾರಾಮೆಡಿಕಲ್ ಸ್ಟಾಫ್ಗೆ ನಾವು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲದು. ಇತ್ತೀಚೆಗೆ ನಾನು ಕೆಲವು ಕಡೆ ಕೇಳ್ಪಟ್ಟೆ, ಡಾಕ್ಟರ್ಸ್ ಮತ್ತು ನರ್ಸ್ ಮೇಲೆ ಹಲ್ಲೆ ನಡೀತಾ ಇದೆ ಅಂತ, ತುಂಬ ಬೇಜಾರಾಯಿತು. ಇವತ್ತಿಗೆ ಅವರಿಲ್ಲದೆ ಇದ್ರೆ ನಾವೆಷ್ಟು ಜನ ವ್ಯಾಕ್ಸಿನೇಟ್ ಆಗೋ ಚಾನ್ಸಸ್ ಅಂತ. ನಮಗೆ ಮೆಡಿಕಲ್ ಎಮರ್ಜೆನ್ಸಿ ಬೇಕು ಅಂದಾಗ ನಮಗೆ ಬೇಕಾಗಿದ್ದಿದೆ ಡಾಕ್ಟರ್ಸ್. ಹಾಗಾಗಿ ನಾವು ಅವ್ರ ಬೆನ್ನಿಂದ ನಿಂತು ನಾವು ಅವ್ರಿಗೆ ಸಪೋರ್ಟ್ ಮಾಡಿ ಈ ಕಷ್ಟಕಾಲದಿಂದ ನಾವು ಆಚೆ ಬರಬೇಕು. ದಯವಿಟ್ಟು ಡಾಕ್ಟರ್ಸ್ ಮೇಲೆ, ನರ್ಸ್ಗಳ ಮೇಲೆ ಮತ್ತು ಮೆಡಿಕಲ್ ಸ್ಟಾಫ್ ಮೇಲೆ ಹಲ್ಲೆ ಮಾಡಬೇಡಿ. ಹ್ಯಾವ್ ಪೇಷನ್ಸ್. ನಾವೆಲ್ಲರೂ ಈ ಕಷ್ಟಕಾಲದಿಂದ ಆಚೆ ಬರಬೇಕು. ಗಾಡ್ ಬ್ಲೆಸ್. ನಮಸ್ಕಾರ. ಜುಲೈ 1ನೇ ತಾರೀಕು ವೈದ್ಯರ ದಿನಾಚರಣೆ ಅಂತ ಆಚರಿಸ್ತೀವಿ. ಶುಭಾಶಯಗಳು. ಕೋವಿಡ್ ಸಂದರ್ಭದಲ್ಲಿ ಡಾಕ್ಟರ್ಸು ಹಗಲು ರಾತ್ರಿ ಅಂತ ಲೆಕ್ಕಿಸದೆ ಧೈರ್ಯವಾಗಿ ನಿಸ್ವಾರ್ಥದಿಂದ ನಮಗೆ ಸೇವೆ ಮಾಡಿದ್ದಾರೆ. ಕೆಲವು ಡಾಕ್ಟರ್ಸು ಅವ್ರ ಫ್ಯಾಮಿಲಿ ಮೆಂಬರ್ಸ್ನ ಕಳ್ಕೊಂಡಿದ್ರು, ಕೋವಿಡ್ ಬಂದಿದ್ರು, ಅಂಥ ಸ್ಟ್ರೆಸ್ನಲ್ಲೂ ಬಂದು ನಮಗೆ ಸೇವೆ ಮಾಡಿದ್ದಾರೆ ಅಂದರೆ ಅವ್ರ ಪರಿಶ್ರಮ ಎಂಥದ್ದಂತ ನೀವೆಲ್ಲರೂ ತಿಳಿದಿರಬೇಕು. ಸೊ ಇಂಥ ಡಾಕ್ಟರ್ಸ್ಗಳೇ ನಾವೇನು ಕೊಡೋಕ್ಕೆ ಸಾಧ್ಯ? ಅವ್ರಿಗೆ ಸರಿಯಾದ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟು, ಮರ್ಯಾದೆ ಕೊಟ್ಟು, ಗೌರವ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ವೈದ್ಯರ ದಿನಾಚರಣೆಗೆ ಶುಭಾಶಯಗಳು. ನಮಸ್ಕಾರ ಸ್ನೇಹಿತರೆ, ಕಳೆದ ವರ್ಷದಿಂದಲೂ ಈ COVID-19 ದಾಳಿ ಬಗ್ಗೆ ಕೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಅದರಲ್ಲೂ ಮುಖ್ಯವಾಗಿ ಈಗ ವೈದ್ಯರ ಬಗ್ಗೆ ಮಾತಾಡಬೇಕು. ವೈದ್ಯರು ಎಷ್ಟು ನಮಗೋಸ್ಕರ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಆಗಿರಲಿ, ಖಾಸಗಿ ಆಗಿರಲಿ, ಯಾವುದೇ ಆಸ್ಪತ್ರೆಗಳಾಗಿರಲಿ, ಕೋವಿಡ್ ಪೇಷಂಟ್ಗಳನ್ನ ಎಷ್ಟು ಚೆನ್ನಾಗಿ ಶುಶ್ರೂಷೆ ಮಾಡ್ತಿದ್ರು ಅನ್ನೋದಕ್ಕೆ ಎಲ್ಲರೂ ನೋಡ್ತಿದ್ದೀವಿ ಕೂಡ, ತಿಳ್ಕೊಂಡಿದ್ದೇವೆ ಕೂಡ. ಅವರಿಗೆ ಅವರ ಸಂಸಾರವನ್ನು ಬಿಟ್ಟು, ಅವರ ಮನೆಯ ಮಕ್ಕಳು ಅವರ ಮನೆಯನ್ನು ಬಿಟ್ಟು ಇಲ್ಲಿಗೆ ಬಂದು ಆಸ್ಪತ್ರೆಯಲ್ಲಿ ಅಲ್ಲಿಯೇ ಉಳಿದು ಅಂತಹ ವೈದ್ಯರ ಮೇಲೆ ಹಲ್ಲೆ ಮಾಡ್ತಿದ್ದಾರೆ ಅಂತ ನಿಜವಾಗಿ ಬೇಸರ. ನಮಗೋಸ್ಕರ ಸೇವೆ ಮಾಡ್ತಿರುವ ಅಂತಹ ಜೀವಿಗಳಿಗೆ ನಾವು
ದೇವರ ಸಮಾನ ಅಂತ ವೈದ್ಯೋ ನಾರಾಯಣ ಹರಿಹಿ ಅಂತ ನಾರಾಯಣ ಸ್ವರೂಪರಾದ ವೈದ್ಯರ ಮೇಲೆ ದಾಳಿ ಮಾಡ್ತಿದ್ದೀನಿ ಅದು ನಿಜವಾಗ ಖಂಡನೀಯ. ದಯಮಾಡಿ ಆ ರೀತಿ ಯಾವುದೇ ಒಂದು ಪ್ರಕರಣ ಮರುಕಳಿಸದೇ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲ ವೈದ್ಯರಿಗೆ ದಾರಿಯಲ್ಲಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ಎಲ್ಲ ಸಿಬ್ಬಂದಿ ನಿಮಗೆ ಕೃತಜ್ಞತೆಗಳನ್ನು ಹೇಳ್ತಾ ಡಾಕ್ಟರ್ಸ್ ಡೇನ ಶುಭಾಶಯಗಳು, ವೈದ್ಯರ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ನಮಸ್ತೆ. ಪ್ರಪಂಚದ ಪ್ರತಿ ವೈದ್ಯ ವೈದ್ಯರಿಗಿಲ್ಲ ನನ್ನ ದೀರ್ಘದಂಡ ನಮಸ್ಕಾರಗಳು. ಡಾಕ್ಟರ್ಸ್ ಡೇ ಶುಭಾಶಯಗಳು. ಈ ಔಷಧಿ ಕಂಡು ಹಿಡಿಯೋದ್ರಿಂದ ಅದನ್ನ ಮನುಷ್ಯನಿಗೆ ವ್ಯಾಕ್ಸಿನ್ ಹಾಕೋವರೆಗೆ ತುಂಬಾ ಶ್ರಮ ವಹಿಸ್ತಿರೋ ವರ್ಗ ವೈದ್ಯರ ವರ್ಗ ಅವರಿಗೆ ಮತ್ತೊಮ್ಮೆ ನಮ್ಮೆಲ್ಲರ ಸಪೋರ್ಟ್ ನೀಡಿ ಅವರ ಸ್ನೇಹಿತರಾಗೋಣ, ಅವರ ಹಿತ ಬಯಸೋಣ. ಮತ್ತೊಮ್ಮೆ ಮುಗಿದೊಮ್ಮೆ ಡಾಕ್ಟರ್ಸ್ ಡೇ ಶುಭಾಶಯಗಳು, ನಮಸ್ತೆ. ವೈದ್ಯರಲ್ಲಿರುವಂಥ ನಿಸ್ವಾರ್ಥತೆ ಮತ್ತು ತ್ಯಾಗ ಮನೋಭಾವನೆಯನ್ನು ಗುರುತಿಸಿ ಅಷ್ಟೇ ನಮ್ಮ ಸೇವೆಗೆ ಸಾರ್ಥಕ. ಅವರನ್ನು ವಿರೋಧಿಸೋದು ಹಾಗೂ ಹಲ್ಲೆ ಮಾಡೋ ಮನಸ್ಥಿತಿಗೆ ಮಾತ್ರ ದಯವಿಟ್ಟು ತಲುಪಬೇಡಿ. ನಾವು ಸದಾ ನಿಮ್ಮ ಸೇವೆಯಲ್ಲಿ ನಿರತರು. ನಿಮ್ಮ ಆರೋಗ್ಯನೇ ನಮ್ಮ ಕಾಳಜಿ, ಅದಕ್ಕೆ ನಿಮ್ಮ ಬೆಂಬಲ ಕೊಡಿ. ನಮ್ಮ ವೈದ್ಯ ಲೋಕ ನಿಮ್ಮ ಸೇವೆ ಮಾಡಲು ಅನುವು ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ವರ್ಣ ಆರೋಗ್ಯತಿರಿ, ಬದಲಾದ ಕಾಲಘಟ್ಟದಲ್ಲಿ ಗಡಿಬಿಡಿಯ ಜೀವನ ಶೈಲಿಗೆ ಆರೋಗ್ಯ ಸಂಜೀವಿನಿ. ಸುಸ್ತು, ಆಯಾಸ, ಮಂಡಿ ನೋವು, ಶುಗರ್, ಬಿಪಿ, ಗ್ಯಾಸ್ಟ್ರಿಕ್, ಮಲಬದ್ಧತೆ, ಬೊಜ್ಜು ನಮ್ಮನ್ನಿಂದು ಔಷಧಿಯನ್ನೇ ಆಹಾರದಂತೆ ಉಪಯೋಗಿಸುವಂತೆ ಮಾಡಿದೆ. 26 ರೀತಿಯ ಪ್ರಾಕೃತಿಕ ಉತ್ಪನ್ನಗಳಿಂದ ಕೂಡಿದ ಹೇರಳ ಪೋಷಕಾಂಶಗಳಿಂದ ಆವೃತವಾದ ಸ್ವರ್ಣ ಆರೋಗ್ಯ ಸಿರಿ ತನ್ನ ಅದ್ಭುತ ರೋಗ ನಿರೋಧಕ ಶಕ್ತಿಯಿಂದ ಜೀವನವನ್ನು ಉಲ್ಲಾಸಮಯವಾಗಿಸುತ್ತದೆ. ವಿತರಣೆಯ ಒಪ್ಪಂದಕ್ಕಾಗಿ ಸಂಪರ್ಕಿಸಿ 7483920422.